ಸುಂದರಿ ಸುಸ್ತಾಯ್ತು. ಹೌದು ಸುಂದರಿ, ಬಿಡು ಬಿಟ್ಟು ಬಿಡು ನಿನ್ನ ಪಂಥವನ್ನು. ಎಷ್ಟು ಮಾತಕ್ಕೆ ಬಿಡುವುದಿಲ್ಲ ಸುಂದರಿ. ಹೋಗುವೆಯಾ? ಹೌದು ಸುಂದರಿ. ನಡಿ. ಅದು ಬಂದರೆ ಚಿಂತೆವಿಲ್ಲ ಸುಂದರಿ, ಪರಶುರಾಮನ ಜಯಿಸಿ ಬರುವುದು ಸುಂದರಿ. ಸೂರ್ಯ ದೇವನ ಅಡ್ಡ ಬಂದಿರುವನು ಬೇಡವೆಂದು. ಅವನು ಬಂದರೆ ಅವನ ಶಿರ ಹರಗಡೆದು ಪರಶುರಾಮನ ಹರಗಡೆಯುವುದಕ್ಕೆ ಹೋಗುವನು ಸುಂದರಿ. ಹರಗಡಬೇಕು. ಹೋಗುವೆಯಾ? ಹೌದು ಸುಂದರಿ. ನೀನೇ ಇವಾಗ ಬೀಳುವೆ, ಇನ್ನೇನು ಅವನ ಹರಗಡುವೆ. ಹೌದು ಸುಂದರಿ. ಹೌದೇ ಸುಂದರಿ. ಹೌದು ಸುಂದರ. ಹೌದು ಸುಂದರಿ. ಹೌದು ಸುಂದರ. ಸುಂದರ ತಲೆದ ಹಾರಾಡುವ ಬಳೆದು ಒಂದಾಗುವ ಕಳೆದ ದಿನವೆಲ್ಲ ಮರೆಯುವ ಮಾತಿಲ್ಲ ಬಾಳಿ ಮೈ ಮರೆಯುವ ಹಾಲು ಜೇನಾಗುವ ಕಲೆತು ಭೂಮಿ ಬಾನಾಗುವ ನೀಲಿ ಮುಗಿಲೇರುವ ಕಲೆತು ಸುಖದೆ ಹೋರಾಡುವ ತಲೆದು ಹಾರಾಡುವ ಒಲೆದು ಒಂದಾಗುವ ಕಳೆದ ದಿನವಿಲ್ಲ ಮರೆಯುವ ಮಾತಿಲ್ಲ ಬಾಳಿ ಮೈ ಮರೆಯುವ ಅಹೋ ಪ್ರಾಣೇಶ್ವರ. ಪ್ರಾಣೇಶ್ವರಿ, ಭಕ್ತ ಪ್ರಹ್ಲಾದನ ಭಕ್ತಿಯನ್ನು ಮೆಚ್ಚಿ ಕಂಬದಿಂದಲೇ ಹೊರಬಂದ ಹಿರಣ್ಯಕಶ್ಯಪನನ್ನು ಸಂಹಾರ ಮಾಡಲಿಲ್ಲವೇ ಶ್ರೀಹರಿ? ಅವನ ಪ್ರತಿರೂಪವೇ ಈ ಪರಶುರಾಮನು. ಪರಶುರಾಮನನ್ನು ಜಯಿಸಲು ನಿನ್ನಿಂದ ಆಗಲಾರದ ಮಾತೆಂದು ತಿಳಿಕಾಂತ ತ್ಯಜಿಸು ನಿನ್ನ ಪಂಥ. ತ್ರಿಪುರ ಸುಂದರಿ, ತ್ರಿಲೋಕ ಪಾಲಕನಾದ ಲಕ್ಷ್ಮೀಕಾಂತನ ಪ್ರಹ್ಲಾದನ ರಕ್ಷಣೆ ಮಾಡಲು ಸಂಬಂಧದಿಂದ ಬಂದಿರುವುದನ್ನು ನಿನಗೆ ಹೇಳಿದರೆ ಸಂಭ್ರಮವಾಯಿತೆ. ಬಳಿರಲೇ ಆ ಹರಿಯಮ್ಮನು ಯಾರ ಎದುರಿಗೆ ನಿಂತು ಗೆದ್ದಿರುವನು. ಆದ ಕಾರಣ ಇದು ನಿನ್ನಂತೆ ಹೆಂಗಸಿಗೆ ಅರ್ಥವಾಗುವ ಮಾತಲ್ಲ. ವ್ಯರ್ಥವಾಗಿ ಅನ್ನ ತಡೆಯಬೇಡ ಸುರೇಖ. ಸುಮ್ಮನೆ ನಿನ್ನ ಅಂತಃಪುರಕ್ಕೆ ಹೋದೆ ನನ್ನಲ್ಲಿ ಏಕ ಮಾಡಿ ನೀನು ತರ್ಕ.
ಪ್ರಿಯೆ ನಾವು ಎಷ್ಟು ಹೇಳಿದರೂ ನಮ್ಮ ಮಾತು ನೀನು ಸರ್ವತ ಕೇಳಲಿಲ್ಲ. ಕೇಳುವುದಿಲ್ಲ ಸುಂದರಿ. ಬಿಸಿಲು ನೆತ್ತಿಗೇರಿತು. ಹೌದು ಸುಂದರಿ. ಈ ಪೀಠವನ್ನು ಅಲಂಕರಿಸಿ ನಿನಗೆ ಬುದ್ಧಿ ಹೇಳಿ ನಮಗೆ ಸುಸ್ತಾಯಿತು, ಪೀಠವನ್ನು ಅಲಂಕರಿಸು.